ನಾನಿವತ್ತು ತೋರಿಸ್ತಿರೋ ಕಷಾಯ ಈಗಿನ ವೆದರ್ಗೆ ಬೆಸ್ಟ್ ಮನೆ ಮದ್ದು. ಯಾಕಂದ್ರೆ ಗಂಟ್ಲಲ್ಲಿ ಏನಾದ್ರೂ ನೋವು, ಗಂಟ್ಲು ಕೆರೆತ, ಕಫ ಇದ್ರೆ, ಜ್ವರ ಬಂದಾಗ ಏನು ತಿನ್ನೋಕ್ ಆಗ್ತಾ ಇಲ್ಲ ಅನ್ನೋರಿಗೆ ಬೆಸ್ಟ್ ರೆಮಿಡಿ ಅಂತಾನೆ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಶುಂಠಿ, ಬೆಲ್ಲ ಹಾಗೆ 4 ಕಾಳ್ಮೆಣಸನ್ನ ತಗೊಂತಾ ಇದ್ದೀನಿ. ಈ ಕಷಾಯನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿಬೇಕು. ಅಮ್ಮ ನನಗೆ ಮಾಡಿ ಕೊಡ್ತಾ ಇದ್ರು ನಾನ್ ಚಿಕ್ಕವಳಿದ್ದಾಗ. ನಾನ್ ನನ್ನ ಮಗಳಿಗೆ ಮಾಡ್ಕೊಡ್ತಾ ಇದ್ದೀನಿ. ಈ ವೆದರ್ಗೆ ಒಂದು ಬೆಸ್ಟ್ ಮನೆ ಮದ್ದು ಅಂತ ಇದನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ರೀತಿ ಸಮಸ್ಯೆ ಇರುತ್ತೆ ಅವರು ಮನೆಯಲ್ಲಿ ಈಸಿಯಾಗಿ ಟ್ರೈ ಮಾಡಬಹುದು. ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಹಾಗೆ ನಾನಿಲ್ಲಿ ಅರಿಶಿನ ಮತ್ತೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು 2 ಮಿನಿಟ್ಸ್ ಬಾಯ್ಲ್ ಮಾಡಿ, ಹಾಗೆ ನಿಮ್ಗೆ ಏನಾದ್ರೂ ಈ ರೀತಿ ಇನ್ಫೆಕ್ಷನ್ ಆದಾಗ ಒಂದ್ಸಲ ಇದನ್ನ ಟ್ರೈ ಮಾಡಿ. ಕಡಿಮೆ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ನನ್ನ ಪೇಜ್ ನ ಫಾಲೋ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು.